ಎಲ್ರಿಗೂ ನಮಸ್ಕಾರ. ನನ್ನ ಇನಿ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಸುಧಾ. ನನ್ನ ಇಂದಿನ ಕವನ ಒಂದು ಕಾಗೆಗೆ ಸಂಬಂಧಪಟ್ಟಿದ್ದು. ಕಾಗೆ ಅಂದ ತಕ್ಷಣ ನಾವು ನಮ್ಮ ಪೂರ್ವಕರು ಅಂತ ನಂಬ್ಕೊಂಡಿರ್ತೀವಿ. ಅದನ್ನು ಶ್ರಾದ್ದಗಳಲ್ಲಿ ಪಿತೃಪಕ್ಷದಲ್ಲಿ ಎಲ್ಲ ಕರಿತೀವಿ. ಬಾಕಿ ಟೈಮಲ್ಲಿ ಅದು ಕಂಡ್ರೆ ಹಜ ಹಜ ಅಂತ ಓಡಿಸ್ತೀವಿ. ಆಮೇಲೆ ಮುಟ್ಟಿದರೆ ಶಾಂತಿ ಮಾಡ್ಕೋತೀವಿ. ಆದರೆ ಕಾಗೆಯಿಂದ ಕಲಿಬೇಕಾದ ಒಂದೇ ಒಂದು ದೊಡ್ಡ ಗುಣ ಏನು ಅಂದರೆ ಕೂಡಿ ಎಲ್ಲರೂ ಒಂದಾಗಿ ಇರುವಂತಹದ್ದು. ಅದು ಯಾಕೆಂದರೆ ಒಂದು ಅಗಳ ಅನ್ನವನ್ನು ಕಂಡ್ರೂ ಕೂಡ ಅದು ತನ್ನ ಬಳಗವನ್ನೆಲ್ಲ ಕರೆದು ತಿನ್ನತ್ತೆ ಜೊತೆಗೂಡಿ. ಅಂತಹ ಒಂದು ಕಾಗೆಯ ಒಂದು ಗೂಡಿನ ಕಥೆಯನ್ನು ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲು ಕಾಗೆ ಗೂಡು ಕಟ್ಟೋದು ಅಂದರೆ ಹುಲ್ಲು ಕಡ್ಡಿಗಳನ್ನೆಲ್ಲ ತಗೊಂಡು ಬಂದು ಕಟ್ತಾ ಇತ್ತು. ಈಗ ಅದು ಒಂದು ಸ್ವಲ್ಪ ಅಪ್ಡೇಟ್ ಆಗೋಣ ಅಂತ ಹೊರಟಿದೆ. ಒಂದು ಸ್ವಲ್ಪ ಪ್ಲಾಸ್ಟಿಕ್ಕು, ತಂತಿ ಕಡ್ಡಿ ಎಲ್ಲವನ್ನು ತಂದು ತನ್ನದೊಂದು ಗೂಡು ಕಟ್ಕೊಂಡಿದೆ. ಅಂತಹ ಒಂದು ಗೂಡಿನ ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೀನಿ. ಕವನದ ಶೀರ್ಷಿಕೆ ಕಾಗಕ್ಕನ ಅಪ್ಡೇಟ್. ಬನ್ನಿ ಕವನವನ್ನು ನೋಡೋಣ. ಕಾಗಕ್ಕನ ಅಪ್ಡೇಟ್. ಕಾಗಕ್ಕನ ಅಪ್ಡೇಟ್. ಅಂಗಳದ ಮರದಳು ಬೆಚ್ಚನೆಯ ಮನೆಯಳು, ಪುಟ್ಟ ಮರಿಗಳ ಹೊತ್ತು ಪವಡಿಸಿಹಳು ನಮ್ಮ ಕಾಗಕ್ಕ. ಅಂಗಳದ ಮರದಳು ಬೆಚ್ಚನೆಯ ಮನೆಯಳು, ಪುಟ್ಟ ಮರಿಗಳ ಹೊತ್ತು ಪವಡಿಸಿಹಳು ನಮ್ಮ ಕಾಗಕ್ಕ. ಇಂದ್ಯಾಕೋ ಅವಳ ಮನ ನವಯುಗಕ್ಕೆ ಜಾರಿತ್ತು. ಇಂದ್ಯಾಕೋ ಅವಳ ಮನ ನವಯುಗಕ್ಕೆ ಜಾರಿತ್ತು. ಬೆಳಗಾತ ಕಾಕ ಎನ್ನುತ್ತಾ ನೋಡಿಹಳು ಪಕ್ಕದ ಪುಟ್ಟನ ಮನೆಯತ್ತ. ಬೆಳಗಾತ ಕಾಕ ಎನ್ನುತ್ತಾ ನೋಡಿಹಳು ಪಕ್ಕದ ಪುಟ್ಟನ ಮನೆಯತ್ತ. ಹುಲ್ಲು ಮುಚ್ಚಿದ ಮಾಡು ಹೊಸ ರೂಪದಿ, ಹುಲ್ಲು ಮುಚ್ಚಿದ ಮಾಡು ಹೊಸ ರೂಪದಿ. ಪಕ್ಕನೆ ತಿರುಗಿಹಳು ತನ್ನ ಮನೆಯತ್ತ ನಿರಾಸೆಯಲಿ. ಪಕ್ಕನೆ ತಿರುಗಿಹಳು ತನ್ನ ಮನೆಯತ್ತ ನಿರಾಸೆಯಲಿ. ನಾನ್ಯಾಕೆ ಹೀಗಿಲ್ಲ, ನಾನ್ಯಾಕೆ ಹೀಗಿಲ್ಲ. ಛಲದಿಂದೆದ್ದು ಹೊರಟಿಹಳು ತಂತಿ ಕಡ್ಡಿ ಪ್ಲಾಸ್ಟಿಕ್ ಹಾಳೆಗಳ ತಂದಿಹಳು. ಛಲದಿಂದೆದ್ದು ಹೊರಟಿಹಳು ತಂತಿ ಕಡ್ಡಿ ಪ್ಲಾಸ್ಟಿಕ್ ಹಾಳೆಗಳ ತಂದಿಹಳು. ಹೊಸ ಮಹಲು ಕಟ್ಟಿ ನಲಿದಿಹಳು ಕಾಕಾ ಎನ್ನುತ್ತಾ ರೆಕ್ಕೆ ಬೆಡೆದು ಕರೆದಿಹಳು. ಹೊಸ ಮಹಲು ಕಟ್ಟಿ ನಲಿದಿಹಳು ಕಾಕಾ ಎನ್ನುತ್ತಾ ರೆಕ್ಕೆ ಬೆಡೆದು ಕರೆದಿಹಳು. ತನ್ನ ಅಪ್ಡೇಟ್ ಮನೆ ತೋರಿಹಳು ನವಯುಗದ ರಾಗ ಹಾಡಿದಳು. ತನ್ನ ಅಪ್ಡೇಟ್ ಮನೆ ತೋರಿಹಳು ನವಯುಗದ ರಾಗ ಹಾಡಿಹಳು. ನಾನವಳೆಡೆಗೆ ನೋಟ ಬೀರಿದ್ದೆ ನವಯುಗದ ರಾಣಿನೀ ಎಂದಿದ್ದೆ. ನಾನವಳೆಡೆಗೆ ನೋಟ ಬೀರಿದ್ದೆ ನವಯುಗದ ರಾಣಿನೀ ಎಂದಿದ್ದೆ. ಶುರುವಾಯ್ತು ಮುಂಗಾರು ಜಡಿಮಳೆಯೊಡನೆ ಗಿಡ ಮರಗಳ ಕೆಡವಿ ಅಟ್ಟಹಾಸದೊಡನೆ. ಶುರುವಾಯ್ತು ಮುಂಗಾರು ಜಡಿಮಳೆಯೊಡನೆ ಗಿಡ ಮರಗಳ ಕೆಡವಿ ಅಟ್ಟಹಾಸದೊಡನೆ. ಮುಂಜಾನೆ ಅಂಗಳದಿ ನಿಂತಿರಲು ಕಾಲಡಿಯಲ್ಲಿ ಅಳುತ್ತಿತ್ತು ಕಾಗಕ್ಕನ ಅಪ್ಡೇಟ್ ಮಹಲು. ಮುಂಜಾನೆ ಅಂಗಳದಲ್ಲಿ ನಿಂತಿರಲು ಕಾಲಡಿಯಲ್ಲಿ ಅಳುತ್ತಿತ್ತು ಕಾಗಕ್ಕನ ಅಪ್ಡೇಟ್ ಮಹಲು. ಎದೆ ನಲುಗಿ ಹನಿ ಜಾರಿತ್ತು, ಎದೆ ನಲುಗಿ ಹನಿ ಜಾರಿತ್ತು ಜೋಲು ಮೋರೆಯಲ್ಲಿ ಕಾಗಕ್ಕ ನಿಂತಿತ್ತು. ಎದೆ ನಲುಗಿ ಹನಿ ಜಾರಿತ್ತು ಜೋಲು ಮೋರೆಯಲ್ಲಿ ಕಾಗಕ್ಕ ನಿಂತಿತ್ತು. ಅವಳ ಮಹಲದು ಅಣಕಿಸುತ್ತಾ ಅಪ್ಡೇಟ್ ಎಂದು ಕುಹಕನೆಗೆ ಬೀರಿತ್ತು. ಅವಳ ಮಹಲದು ಅಣಕಿಸುತ್ತಾ ಅಪ್ಡೇಟ್ ಎಂದು ಕುಹಕನೆಗೆ ಬೀರಿತ್ತು. ನಾನಾಗ ಒಣಹುಲ್ಲ ಅಂಗಳದಿ ಹರಡಿದ್ದೆ ಮೌನವಾಗೊಮ್ಮೆ ಅವಳೊಡೆಗೆ ನೋಡಿದ್ದೆ. ನಾನಾಗ ಒಣಹುಲ್ಲ ಅಂಗಳದಿ ಹರಡಿದ್ದೆ ಮೌನವಾಗೊಮ್ಮೆ ಅವಳೆಡೆಗೆ ನೋಡಿದ್ದೆ. ಅದನರಿತ ಚತುರೆ ಓಡಿದಳು ಹುಲ್ಲು ಕಡ್ಡಿಗಳೊಡನೆ ಬಂದಿಹಳು. ಅದನರಿತ ಚತುರೆ ಓಡಿದಳು ಹುಲ್ಲು ಕಡ್ಡಿಗಳೊಡನೆ ಬಂದಿಹಳು. ಪರಪರನೆ ಮನೆ ಕಟ್ಟಿಹಳು ಸಂಭ್ರಮದಿ ನನ್ನೆಡೆಗೆ ನೆಗೆ ಬೀರಿಹಳು. ಪರಪರನೆ ಮನೆ ಕಟ್ಟಿಹಳು ಸಂಭ್ರಮದಿ ನನ್ನೆಡೆಗೆ ನೆಗೆ ಬೀರಿಹಳು. ಕಾಕಾ ಎನ್ನುತ್ತಾ ಸಂಭ್ರಮಿಸಿದಳು ಪುಟ್ಟ ಮರಿಗೆ ಗುಟುಕಿಕ್ಕಿ ನಲಿದಿಹಳು. ಕಾಕಾ ಎನ್ನುತ್ತಾ ಸಂಭ್ರಮಿಸಿದಳು ಪುಟ್ಟ ಮರಿಗೆ ಗುಟುಕಿಕ್ಕಿ ನಲಿದಿಹಳು. ಸಂಭ್ರಮದಿ ಎನ್ನ ಮನ ಗುನುಗಿತ್ತು ಹೊಸತನದಿ ಇರಲಿ ಹಳೆಬೇರು. ಸಂಭ್ರಮದಿ ಎನ್ನ ಮನ ಗುನುಗಿತ್ತು ಹೊಸತನದಿ ಇರಲಿ ಹಳೆಬೇರು. ಹೊಸತನದಿ ಇರಲಿ ಹಳೆಬೇರು. ನನ್ನ ಕವನ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ನಾನಿಲ್ಲಿ ಫೋಟೋನ ಶೇರ್ ಮಾಡಿದ್ದೀನಿ. ಅದರಲ್ಲಿ ಕಾಗಕ್ಕನ ಅಪ್ಡೇಟ್ ಗೂಡನ್ನು ನೀವು ನೋಡ್ಬೋದು. ಅದರಲ್ಲಿ ತಂತಿ ಕಡ್ಡಿ ಪ್ಲಾಸ್ಟಿಕ್ಕು ಎಲ್ಲ ಇದೆ. ನೀವೆಲ್ಲ ನೋಡಿದಿರಿ, ಇಷ್ಟಪಟ್ಟಿದ್ದೀರಿ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ನಮಸ್ಕಾರ.